ಯಶಸ್ವಿ ಆದಂತಹ ಕಾರ್ಯಕ್ರಮ ಮಾಡುವಂತ ಒಂದು ಉದ್ದೇಶ ಇತ್ತು. ಆದ್ರೆ ಸಮಯ ಸಾಲಿಲ್ಲ, ಆದಷ್ಟು ಬೇಗ ಆಗಿರೋದ್ರಿಂದ ಆದರೂ ಕೂಡ ಒಂದು ಸಂತೋಷ ವ್ಯಕ್ತಪಡಿಸೋದೇನು ಅಂತಂದ್ರೆ, ಇದು ಪ್ರಾಮಾಣಿಕವಾಗಿ ಹೇಳುವಂತ ಒಂದು ಮಾತು, ಬಹುಶಃ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಕಾರ್ಯಕ್ರಮನ ಅಥವಾ ಅವರ ಸಾಧನೆಗಳನ್ನ ನೆನೆಸಿಕೊಳ್ಳುವಂತ ಕಾರ್ಯಕ್ರಮಗಳನ್ನ ಬಿಎಸ್ಪಿ ಕೂಡ ಆಚರಣೆ ಮಾಡುವುದಿಲ್ಲ, ಕಾಂಗ್ರೆಸ್ ಕೂಡ ಆಚರಣೆ ಮಾಡ ಕಾಂಗ್ರೆಸ್ ಕೂಡ ಆಚರಣೆ ಮಾಡುತ್ತೆ ಅಂತಂದ್ರೆ ಒಂದೊಂದು ಫೋಟೋ ಇಟ್ಟು ಹೂವು ಹಾಕಿ ಒಂದು ಮಹಾಪುರುಷರ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಮಾತಾಡಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಬಸವ ಕಲ್ಯಾಣದಲ್ಲಿ ನಮ್ಮ ಸಲಹೆ ಜೆಡಿಎಸ್ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ ವಾಪಸ್ ತಗೊಳ್ಳಿ, ತುಮಾರಿ ಆಖಿರತ್ ಅಚ್ಚಿ ಹೋತಿ ಅಂತೇಳಿ ಹೇಳ್ತಾನೆ. ಇದು ನಾಚಿಕೆ ಕೇಳಿನ ಸಂಗತಿ ಅಲ್ವಾ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಅಸೆಂಬ್ಲಿಯಲ್ಲಿ ನೀವು ನಮ್ಮ ಪರವಾಗಿ ಮಾತಾಡ್ತೀರಿ ಅಂತೇಳಿ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ನೀವು ನಮ್ಮ ಸಮುದಾಯದ ಕತ್ತು ಕುಯ್ಯುವಂತ ಕೆಲಸ ಮಾಡ್ತೀರಿ. ಹಾಗಾಗಿ ಮಾನ್ಯವರ ಕಾಂಚೀರಾಮ್ ಸಾಹೇಬ್ರ ಒಂದು ಮಾತು ಹೇಳಿದ್ರು, ಪಾರ್ಟಿ ಆಫ್ ಇಂಡಿಯಾಕ್ಕೆ ಜಾನಿಬ್ ಸೆ ಹಮಾರೆ ಮುಲ್ಕ್ ಕೆ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಔರ್ ಇಸ್ ಮುಲ್ಕ್ ಕೆ ದಲಿತ್ ಕಮ್ಯುನಿಟಿಕ್ಕೆ ಬಹುತ್ ಹಿ ಅಹಮ್ ಲೀಡರ್ ಬಾಬು ಜಗಜೀವನ್ ರಾಮ್ ಜೋ ಗ್ರೀನ್ ರೆವಲ್ಯೂಷನ್ ಕೋ ಲಾನೆ ವಾಲೆ ಮೇ ಏಕ್ ನೇತಾ ಥೆ. ಇನ್ಕಿ ಯಾದ್ ಮೇ ಇನ್ಕಾ ಜನ್ಮದಿನ ತೋ ಏಪ್ರಿಲ್ 5 ತಾರೀಖ್ ಕೋ ಮನಾಯಾ ಜಾತಾ ಹೈ, ವೋ ಸಿರ್ಫ್ ಫಾರ್ಮಾಲಿಟೀಸ್ ಕೆ ಲಿಯೇ ಮನಾಯಾ ಜಾತಾ ಹೈ. ಯಹಾಂ ಪರ್ ಹಮ್ ಸಿರ್ಫ್ ಫಾರ್ಮಾಲಿಟೀಸ್ ಕೆ ಲಿಯೇ ನಹೀ ಬಲ್ಕಿ ಇನ್ಹೋನೆ ರೈಲ್ವೆ ಮಿನಿಸ್ಟರ್ ಹೋಕೆ ಔರ್ ಅಗ್ರಿಕಲ್ಚರ್ ಮಿನಿಸ್ಟರ್ ಹೋಕೆ ಡಿಫೆನ್ಸ್ ಮಿನಿಸ್ಟರ್ ಹೋಕೆ ಜೋ ನಯೆ ನಯೇ ಇನೇಕಾ ಲಾಯೇ ಹೈ ಜೋ ನಯೆ ನಯೇ ರೂಲ್ ಔರ್ ನಯೆ ನಯೇ ಕಾನೂನ್ ಲಾಕರ್ ಯಹಾಂ ಕಿ ಅವಾಮ್ ಕೋ ಜಿಸ್ ಫಾಯ್ದಾ ಪಹುಂಚಾನೆ ಕಾ ಕಾಮ್ ಕಿಯಾ ಹೈ ಉಸ್ಕೋ ಗುಣಗಾನ್ ಕರ್ತೆ ಹುವೆ ಆಜ್ ಕೆ ಜನರೇಷನ್ ಕೆ ಸಭಿ ಪೊಲಿಟಿಕಲ್ ಲೀಡರ್ಸೋ ಕೆ ಲಿಯೇ ಯೇ ಏಕ್ ಬಹುತ್ ಹಿ ಸ್ಟಡಿ ಕರ್ನೆ ವಾಲೆ ಶಖ್ಸಿಯತ್ ಹೈ ತೋ ಆಜ್ ಹಮಾರೆ ಆಫೀಸ್ ಮೇ ದಲಿತ್ ಔರ್ ಮುಸ್ಲಿಮ್ ಮೈನಾರಿಟಿ ಔರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಕೆ ಸಾರೆ ಲೀಡರ್ ಮಿಲ್ಕರ್ ಇನ್ಕಿ ಜೋ ಜನ್ಮದಿನ ಕೂ ಏಕ್ ಬಹುತ್ ಹಿ ಅರ್ಥಪೂರ್ಣ ಮನಾನೆ ಕಾ ಕೋಶಿಶ್ ಹಮ್ ಕಿಯೇ ಹೈ ಹಮಾರಾ ಆಜ್ ಕೆ ಇಸ್ ಬಾಬು ಜಗಜೀವನ್ ರಾಮ್ ಜಯಂತಿ ಕೆ ಜರಿಯೇ ಸೆ ಪೂರೆ ಮುಲ್ಕ್ ಕೆ ಪೂರೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಕೆ ದಲಿತ್ ಕಮ್ಯುನಿಟಿ ಕೆ ಲೀಡರ್ಸೋ ಸೆ ಹಮ್ ಯೇ ಡಿಮ್ಯಾಂಡ್ ಕರ್ತೆ ಹೈ ಬಾಬು ಜಗಜೀವನ್ ರಾಮ್ ಜಿಸ್ಕಾ ಜಿನ್ಕಾ ಜೀವನ್ ಚರಿತ್ರ ಹೈ ಉನ್ಕಾ ಪೊಲಿಟಿಕಲ್ ಕೆರಿಯರ್ ಹೈ ಉನ್ಕಾ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಹೈ ಉನ್ಕೆ ನಯೆ ನಯೆ ಜೋ ಕಾನೂನ್ ಲಾಯೆ ಲೇಬರ್ ಲಾ ಜೈಸಾ ಕಾನೂನ್ ಲಾಯೆ ಗ್ರೀನ್ ರೆವಲ್ಯೂಷನ್ ಕೋ ಜೋ ಕಾಮ್ ಉನ್ಹೊನೆ ದಿಯಾ ಹೈ ಜೋ ದೇನ್ ದಿಯಾ ಹೈ ಇಸಿ ತರೀಕೆ ಕೆ ಪೊಲಿಟಿಷಿಯನ್ಸ್ ಕೋ ತಯಾರ್ ಕರ್ನೆ ಕಿ ಬಹುತ್ ಬಡಿ ಜಿಮ್ಮೇದಾರಿ ಹಮಾರೆ ಊಪರ್ ಹೈ ತೋ ಆಜ್ ಕೆ ಇಸ್ ಪ್ರೋಗ್ರಾಮ್ ಕೆ ಜರಿಯೆ ಸೆ ಯೇ ಪೈಗಾಮ್ ದೇನಾ ಚಾ ರಹೆ ಹೈ ಹಮ್ ಸಬ್ ಮಿಲ್ಕರ್ ಇಸ್ ಮುಲ್ಕ್ ಕೋ ಔರ್ ಏಕ್ ರೆವಲ್ಯೂಷನ್ ಲಾನೆ ಕಿ ಜರೂರತ್ ಹೈ ವೋ ಸಿರ್ಫ್ ಗ್ರೀನ್ ರೆವಲ್ಯೂಷನ್ ನಹೀ ವೋ ಏಕ್ ಲೇಬರ್ ರೆವಲ್ಯೂಷನ್ ಭಿ ಲಾನಾ ಹೈ ಫಾರ್ಮರ್ ರೆವಲ್ಯೂಷನ್ ಭಿ ಲಾನಾ ಹೈ ಔರ್ ಡೌನ್ ಟ್ರೇಡ್ ಅಂಡ್ ಕಮ್ಯುನಿಟಿ ಕೋ ಪೊಲಿಟಿಕಲಿ ಎಂಪವರ್ಮೆಂಟ್ ಕರ್ನೆ ಕಾ ಸಬ್ಸೆ ಬಡಾ ರೆವಲ್ಯೂಷನ್ ಲಾನೆ ಕಿ ಜಿಮ್ಮೇದಾರಿ ಹಮಾರೆ ಜಿಮ್ಮೆ ಹೈ ತೋ ಸೋಶಿಯಲ್ ಡೆಮೋಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಯೇ ಆಯಿಂದ ಆನೆ ವಾಲೆ ದಿನೋ ಮೇ ಏಕ್ ನಯಾ ಪೊಲಿಟಿಕಲ್ ರೆವಲ್ಯೂಷನ್ ಭಿ ಲಾಕರ್ ಅವಾಮ್ ಕೆ ಫೇವರ್ ಮೇ ಏಕ್ ಸುಖಿ ರಾಜ್ ಬನಾನೆ ಕಾ ಜೋ ಖ್ವಾಬ್ ಹಮ್ನೆ ದೇಖಾ ಹೈ ಭೂಖ್ ಸೆ ಆಜಾದಿ ವಾಲಾ ಖೌಫ್ ಸೆ ಆಜಾದಿ ವಾಲಾ ಸಭಿ ಜಾತ್ ವಾಲೋ ಕೋ ಸಭಿ ಅಪ್ನೆ ಮಜ್ಹಬ್ ವಾಲೋ ಕೋ ಅಪ್ನೆ ಕಾನ್ಸ್ಟಿಟ್ಯೂಷನಲ್ ಹುಕೂಕ್ ಮಿಲ್ನೆ ವಾಲಾ ಏಕ್ ಮುಲ್ಕ್ ಬನಾಯೆಂಗೆ ತೋ ಯೇ ಪೈಗಾಮ್ ಹಮ್ ದೇನಾ ಚಾ ರಹೆ. ಬಾಬು ಜಗಜೀವನ್ ರಾಮ್ ರವರ ನಿಜವಾದ ರಾಜಕೀಯ ಹೋರಾಟ ಏನಿತ್ತು, ಅವ್ರ ಉದ್ದೇಶ ಏನಿತ್ತು, ಅದನ್ನ ಯಾರೂ ಕೂಡ ಇಲ್ಲಿವರೆಗೂ ಕೂಡ ಜನರ ಮುಂದೆ ಇಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂತಂದ್ರೆ ಬಾಬು ಜಗಜೀವನ್ ರಾಮ್ ರವರ ಹೋರಾಟ ಅಂತಂದ್ರೆ ಅದು ಈ ನೆಲದ ಅಸ್ಪೃಶ್ಯರ ಹಕ್ಕುಗಳ ಹೋರಾಟ, ಈ ನೆಲದ ಅಸ್ಪೃಶ್ಯರ ನಿಜವಾದ ರಾಜಕೀಯವಾದ ಹೋರಾಟ, ಈ ನೆಲದ ಅಸ್ಪೃಶ್ಯರ ಒಂದು ಕಾನೂನುಬದ್ಧವಾದಂತಹ ಎಲ್ಲ ಅಧಿಕಾರಗಳನ್ನ ಹಕ್ಕುಗಳನ್ನ ಪಡ್ಕೊಳ್ಳುವಂತ ಒಂದು ಹೋರಾಟ.
ಅವರ ಸಾಧನೆಗಳನ್ನು ಮುಚ್ಚಿಟ್ಟು ಕೇವಲ ಅವರನ್ನ ಹಸಿರು ಕ್ರಾಂತಿಯ ಹರಿಕಾರ ಅಂತ ಅಷ್ಟೇ ಬಿಂಬಿಸುತ್ತಾ ಇರುವಂತ ಸಂದರ್ಭದಲ್ಲಿ ಎಸ್ಡಿಪಿ ಬಾಬು ಜಗಜೀವನ್ ರಾಮ್ ಅವರ ಸಂಪೂರ್ಣ ರಾಜಕೀಯದ ಹೋರಾಟಗಳನ್ನು ಜನರ ಮುಂದೆ ಇಡುವಂತ ಕೆಲಸವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದೆ. ಇದನ್ನು ನಾನು ಬಹಳ ಸಂತೋಷದಿಂದ ನಮ್ಮ ಒಟ್ಟು ಕರ್ನಾಟಕದ ಎಲ್ಲ ಸಮುದಾಯದ ಪರವಾಗಿ ನಾನು ಇದನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತೆ ಇಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಆಚರಣೆ ಮಾಡಿ ಸುಮ್ಮನೆ ಆಗುವಂಥದ್ದಲ್ಲ. ಬಾಬು ಜಗಜೀವನ್ ರಾಮ್ ಅವರ ಜೀವನ ನಾವು ನೋಡೋದಾದರೆ ಸ್ವಾತಂತ್ರ್ಯ ಬಂದಂತಹ ಕೇವಲ 30-35 ವರ್ಷಗಳಲ್ಲಿನೇ ಈ ದೇಶದ ಪ್ರಧಾನಮಂತ್ರಿ ಸ್ಥಾನವನ್ನು ಏರುವ ಮಟ್ಟಕ್ಕೆ ಒಬ್ಬ ಅಸ್ಪೃ ಸಮುದಾಯದ ವ್ಯಕ್ತಿ ಸಾಧನೆ ಮಾಡ್ತಾರೆ ಅಂತಂದರೆ ನಮ್ಮ ಕರ್ನಾಟಕದ ಎಲ್ಲ ಸಮುದಾಯಗಳು ಕೂಡ ಅದು ಒಂದು ಇನ್ಸ್ಪಿರೇಷನ್ ಆಗಬೇಕು, ಅದೊಂದು ಪ್ರೇರಣಾ ಶಕ್ತಿ ಆಗಬೇಕು. ನಮಗೆ ಕೇವಲ ಸ್ವಾತಂತ್ರ್ಯ ಬಂದಂತ ಅಂದ್ರೆ ನಮಗೆ ವಿದ್ಯೆ ದಕ್ಕಿದಂತಹ ಕೇವಲ 35-40 ವರ್ಷಗಳಲ್ಲಿ ಒಬ್ಬ ಆ ಅಸ್ಪೃ ಸಮುದಾಯ ಎಲ್ಲ ಹಕ್ಕು ಅಧಿಕಾರ ವಿದ್ಯೆಗಳಿಂದ ವಂಚಿತನಾಗಿದ್ದಂತ ಸಮುದಾಯದಿಂದ ಬಂದು ನಾನು ಪ್ರಧಾನಮಂತ್ರಿ ಆಗ್ತೀನಿ ಅನ್ನೋ ಮಟ್ಟಕ್ಕೆ ಒಂದು ಸಾಧನೆಯನ್ನು ತೋರಿಸ್ತಾರೆ ಅಂತಂದ್ರೆ ಅದು ಅಷ್ಟು ತಮಾಷೆಯಾದಂತ ಮಾತಲ್ಲ, ಅದು ನಮ್ಮೆಲ್ಲರಿಗೂ ಕೂಡ ಪ್ರೇರಣಾ ಶಕ್ತಿ ಆಗಬೇಕು. ಇಸ್ ಮುಲ್ಕ್ ಕಿ ಫಲಾಹ್ ಬೆಹಬೂದಿ ಮೇ ಉಸ್ಕೋ ಲೋಗೋಂ ಕೋ ಜಾಹಿರ್ ಕರ್ನೆ ಕೆ ಎತಬಾರ್ ಸೆ ಆಜ್ ಉನ್ಕಿ ಬರ್ತ್ ಅನಿವರ್ಸರಿ ಮನಾಯಿ ಗಯಿ ಔರ್ ಎಸ್ಡಿಪಿ ಕಾ ಯೇ ಜೋ ಇಕ್ದಾಮ್ ಹೈ ಯೇ ಜೋ ಕದಮ್ ಲಿಯಾ ಇನ್ಹೋನೆ ಸಮಾಜ್ ಕೆ ದೂಸರೆ ದೂಸರೆ ತಬಕಾತ್ ಕೆ ಲೋಗೋಂ ಕೋ ಸಾಥ್ ಲೇಕರ್ तभी जो है यहाँ की सोशल जस्टिस को हम लोग ले सकते हैं बाबा साहब अम्बेडकर के हिसाब से. ये आज का जो कदम उठाया और आज की यहाँ की भाषण में भी जो है हमारे अफसर भाई कुडलीपेट साहब ने बताया, इस मुल्क के जितने भी अधिकार से वंचित लोग हैं इन तमाम की फलाह व बहबूदी के लिए हमेशा जो है सोशल डेमोक्रेटिक पार्टी ऑफ इंडिया साथ खड़ी रहेगी. तो इस एतबार से जो है आने वाले दिनों में जितने भी लोग जुल्म से दबे हुए हैं इन लोगों को इकट्ठा करना और आने वाले दिनों में हुकूमत को हमारी बनाने के लिए एक छोटी कोशिश रही है, इसमें हमारा भी भरपूर ताउन रहा. इस मौके पर मैं आपके माध्यम से एक और बात बताना चाहता हूं. अप्रैल और मई के महीने में जो है इस मुल्क के बहुत बड़े जितने भी महापुरुष हैं उनकी जो है बर्थ एनिवर्सरी आती है. बाबू जगजीवन राम रहे या फिर बाबा साहब अम्बेडकर हैं या फिर बसवण्णा जयंती है और ऐसे ही जो है रमज़ान का महीना है, इन सबको मद्देनज़र रखते हुए हुकूमत जो है चंद गाइडलाइंस लाई हुई है. वो गाइडलाइंस जो है सरासर कहीं एक जगह बाबा साहब अम्बेडकर की जयंती बहुत ग्रैंड से ना मनाई जाए या फिर दूसरा कुछ करने की एक कोशिश रही है हुकूमत की. मैं आपके माध्यम से सरकार को भी अपील करूँगा और हमारे कार्यकर्ताओं को भी अपील करूँगा जो गाइडलाइंस हैं मास्क पहनना हो या फिर सोशल डिस्टेंस मेंटेन करना हो इसके साथ साथ किसी भी सूरत में जो है जयंती को छोड़ना नहीं है, बहुत ग्रैंड लेवल पर मनाना है. देखिए बड़ा अच्छा सवाल रहा आपका. हज़रत टिपू सुल्तान के नाम पर जो है अगर हकीकत में जयंती को मनाना होता तो एक यूनिवर्सिटी नाफिस किया होता हुकूमत ने, वो नहीं किया उन्होंने. आज हमने जो है किसकी जयंती मनाई है जो ऑलरेडी इस मुल्क में डिप्टी प्राइम मिनिस्टर रह चुके हैं, उनके नाम पर अब हम सियासत करने का तो कुछ नहीं है. बस यहाँ पर सोचने वाली बात है उनकी कम्युनिटी को जिस हर पॉलिटिकल पार्टी ने जैसे साइडलाइन किया है उस कम्युनिटी को भी मेनस्ट्रीम में लाने की कोशिश रहेगी आने वाले दिनों में.